ಕೋಟ್ಯಾಂತರ ಭಕ್ತರ ಆರಾಧ್ಯ ದೈವ ತಿಮ್ಮಪ್ಪನ ದರ್ಶನ ಸಿಗೋದಿಲ್ವಾ? ದೇವಾಲಯ ಬಂದ್ ಇಲ್ಲ ಅನ್ನುವಂತದ್ದನ್ನ ಈಗಾಗಲೇ ಟಿಟಿಡಿ ಕೂಡ ಸ್ಪಷ್ಟನೆಯನ್ನ ನೀಡಿದೆ. 8 ತಿಂಗಳು ತಿಮ್ಮಪ್ಪನ ಗರ್ಭಗುಡಿ ಬಾಗಿಲು ಬಂದ್ ಆಗುತ್ತೆ ಅಂತ ಹೇಳಲಾಗ್ತಾ ಇತ್ತು, ಆದರೆ ಬಂದ್ ಆಗಲ್ಲ ಅನ್ನೋದನ್ನ ತಿಳಿಸಲಾಗಿದೆ. ಗೋಪುರಕ್ಕೆ ಚಿನ್ನದ ಲೇಪನ ಕಾರ್ಯಕ್ಕೆ ತಿರುಪತಿ ದೇವಸ್ಥಾನ ಬಂದ್ ಆಗುತ್ತಾ ಅಂತ ಎಲ್ಲರೂ ಕೂಡ ಪ್ರಶ್ನೆಯನ್ನ ಕೂಡ ಕೇಳ್ತಾ ಇದ್ರು. ಹಾಗಾದ್ರೆ ತಿರುಪತಿ ದೇವಾಲಯದ ಬಂದ್ಗೆ ಸಂಬಂಧಪಟ್ಟಂತೆ ಟಿಟಿಡಿ ಈಗ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದೆ. ಅಲ್ಲಿನ ಸಿಬ್ಬಂದಿ ಕೆಲವೊಂದಷ್ಟು ವಿಚಾರವನ್ನ ಕೂಡ ಹೇಳಿಕೊಂಡಿದ್ದಾರೆ. ದೇವಾಲಯ ಬಂದ್ ಸುದ್ದಿ 100ಕ್ಕೆ 100ರಷ್ಟು ಶುದ್ಧ ಸುಳ್ಳು ಅಂತ ಹೇಳಿದ್ದಾರೆ. ತಿರುಪತಿ ತಿಮ್ಮಪ್ಪನ ಗರ್ಭಗುಡಿ 8 ತಿಂಗಳು ಬಂದ್ ಆಗಲ್ಲ, ಪವರ್ ಟಿವಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಟಿಟಿಡಿ ಬೆಂಗಳೂರು ಸಿಬ್ಬಂದಿ. ಗರ್ಭಗುಡಿ ಗೋಪುರಕ್ಕೆ ಚಿನ್ನದ ಲೇಪನ ಮಾಡುವ ಕಾರ್ಯ ಮಾತ್ರ ಅಲ್ಲಿ ನಡೆಯುತ್ತೆ. ಅದಾಗಿ ಯಾವುದೇ ರೀತಿ ಇವರು ಬರೀ 10 ಜರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಕಲಿಬೇಕು ಅವರಿಂದ. ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ. ಗರ್ಭಗುಡಿಯನ್ನ 8 ತಿಂಗಳು ಬಂದ್ ಮಾಡುವುದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ತಿಮ್ಮಪ್ಪನ ಮೂಲ ವಿರಾಟ ಮೂರ್ತಿಯ ದರ್ಶನ ಎಂದಿನಂತೆ ಇರುತ್ತೆ. ಎಂದಿನಂತೆ ಭಕ್ತರು ಗರ್ಭಗುಡಿಯ ಮೂಲ ದೇವರ ದರ್ಶನವನ್ನ ಪಡೆಯಬಹುದು. ಮಾರ್ಚ್ 1ರಿಂದ ದೇವಾಲಯದ ಗೋಪುರಕ್ಕೆ ಚಿನ್ನದ ಲೇಪನ ಕಾರ್ಯ ಏನ್ ಮಾಡಲಾಗುತ್ತೆ ಅದು ಆರಂಭ ಆಗುತ್ತೆ ಅಂತ ಪವರ್ ಟಿವಿಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಟಿಟಿಡಿ ಬೆಂಗಳೂರು ಸಿಬ್ಬಂದಿ. ಆ ಮೂಲಕ ಏನು ಸಾಕಷ್ಟು ಸುದ್ದಿ ಕೂಡ ಹರಿದಾಡ್ತಾ ಇತ್ತು. 8 ತಿಂಗಳುಗಳ ಕಾಲ ತಿರುಪತಿ ದೇವಸ್ಥಾನವನ್ನ ಬಂದ್ ಮಾಡಲಾಗುತ್ತೆ, ಗರ್ಭಗುಡಿಯನ್ನ ಬಂದ್ ಮಾಡಲಾಗುತ್ತೆ ಅಂತ. ಆದ್ರೆ ಇದಕ್ಕೆ ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ಸುದ್ದಿ 100ಕ್ಕೆ 100ರಷ್ಟು ಸುಳ್ಳು. ನಾವು ತಿರುಪತಿಯ ದೇವಸ್ಥಾನದ ಗೋಪುರಕ್ಕೆ ಚಿನ್ನದ ಲೇಪನ ಕಾರ್ಯವನ್ನಷ್ಟೇ ಮಾಡ್ತಾ ಇರೋದು, ಅದರ ಹೊರತಾಗಿ ದೇವಸ್ಥಾನದ ಗರ್ಭಗುಡಿ ಬಂದ್ ಆಗಲ್ಲ ಅನ್ನೋದನ್ನ ತಿಳಿಸಿದ್ದಾರೆ. ಬೇರೆ ರೀತಿಯಲ್ಲಿ ಇದಕ್ಕೆ 100ಕ್ಕೆ 100ರಷ್ಟು ಸುಳ್ಳು ಸಮಾಚಾರ. ಯಾಕಂದರೆ ಅಲ್ಲಿ ಪ್ರಸ್ತಾವನೆ ಬಂದಿರೋದು ಏನು ಗೋಲ್ಡ್ ಕವರಿಂಗ್ ಹಾಕಿದ್ದಾರೆ ಗೋಪುರಕ್ಕೆ, ಅದನ್ನು ತಿರುಗಾ ಮಾಡಬೇಕು ಅಂತ ಒಂದು ಪ್ರಸ್ತಾವನೆ ಬಂದಿದೆ ಬೋರ್ಡ್ ಮೀಟಿಂಗಲ್ಲಿ. ಆದರೆ ಅಲ್ಲಿ ಸರ್ಕಾರಕ್ಕೆ ಏನು ವಿರುದ್ಧವಾಗಿ ಸ್ವಲ್ಪ ಮೀಡಿಯಾ ಚಾನೆಲ್ಸ್ ಇದ್ದಾರೆ, ಮೀಡಿಯಾ ಪರ್ಸನ್ಸ್ ಇದ್ದಾರೆ, ಅವರೇನು ಮಾಡಿದ್ದಾರೆ ಇದನ್ನ ಜನರಿಗೆ ಬೇರೆ ರೀತಿಯಲ್ಲಿ ಯೂಟ್ಯೂಬ್ ಪ್ರಮುಖವಾಗಿ ಯೂಟ್ಯೂಬ್ ಚಾನೆಲ್ಸ್ ತಗೊಂಡೋಗಿದ್ದಾರೆ. ಅದು ಯಾವುದು ಆ ಥರ ಮಾಡ್ತಾ ಇಲ್ಲ. ಅದು 100ಕ್ಕೆ 100ರಷ್ಟು ಅದು ಸಮಾಚಾರನೇ ಬೇರೆ ಥರ ಕೊಟ್ಟಿದ್ದಾರೆ. ಅವರ ಮೇಲೆ TTD ಬೋರ್ಡು ಗೌರ್ಮೆಂಟು ಸಹ ಕ್ರಿಮಿನಲ್ ಕೇಸ್ಗಳನ್ನು ನಮೂದು ಮಾಡ್ತಾ ಇದೆ. ಅಂಥದ್ದು ಯಾವುದು ಬಂದರೂ ಯಾರೂ ನಂಬಬೇಕಾಗಿಲ್ಲ. ಕೇವಲ ಅಲ್ಲಿ ಏನು ಆ ಗೋಲ್ಡು ಕವರಿಂಗ್ ಕಮ್ಮಿ ಆಗಿದೆ ಅದನ್ನು ತಿರುಗಾ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಇನ್ನೂ ತೀರ್ಮಾನ ತಗೊಂಡಿಲ್ಲ, ನೆಕ್ಸ್ಟ್ ಬೋರ್ಡ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಕೇವಲ ಇದು ಅಪಪ್ರಚಾರ ಮಾಡಬೇಕು, ಸರ್ಕಾರ ಆಂಧ್ರ ಪ್ರದೇಶ ಸರ್ಕಾರದಲ್ಲಿ ಗವರ್ಮೆಂಟನ್ನು ಅಪಕೀರ್ತಿ ಮಾಡಬೇಕು ಅಂತ ದುರುದ್ದೇಶದಿಂದ ಸ್ವಲ್ಪ ಮೀಡಿಯಾ ಪರ್ಸನ್ಸು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಅದರ ಮೇಲೆ ಕೇಸನ್ನು ಈಗ ನಂಬೋದು ಮಾಡ್ತಾ ಇದ್ದಾರೆ. ಯಾರು ನಂಬಬೇಡಿ ಅಂತ ನಾವು ಹೇಳ್ತಾ ಇದ್ವಿ. ನಮ್ಮ ವೆಂಕಟೇಶ್ ಇದಕ್ಕೆ 100ಕ್ಕೆ 100ರಷ್ಟು ಸುಳ್ಳು ಸಮಾಚಾರ. ಯಾಕಂದರೆ ಅಲ್ಲಿ ಪ್ರಸ್ತಾವನೆ ಬಂದಿರೋದು ಏನು ಗೋಲ್ಡು ಕವರಿಂಗ್ ಹಾಕಿದ್ದಾರೆ ಗೋಪುರಕ್ಕೆ, ಅದನ್ನು ತಿರುಗಾ ಮಾಡಬೇಕು ಅಂತ ಒಂದು ಪ್ರಸ್ತಾವನೆ ಬಂದಿದೆ ಬೋರ್ಡ್. ಈಗಾಗಲೇ ಬೆಂಗಳೂರಿನ ಟಿಟಿಡಿ ಸಿಬ್ಬಂದಿ ಕೂಡ ಇದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. 8 ತಿಂಗಳ ಕಾಲ ಯಾವುದೇ ರೀತಿ ದೇವಸ್ಥಾನದ ಬಾಗಿಲು ಬಂದಾಗಲ್ಲ, ಗರ್ಭಗುಡಿ ಬಂದಾಗಲ್ಲ. ಏನು ಇದು ಸುಳ್ಳು ಸುದ್ದಿ ಆಗಿದೆ. ಭಕ್ತರು ಎಂದಿನಂತೆ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಬಹುದು ಅಂತ ಹೇಳಿದ್ದಾರೆ. ಇನ್ನು ಚಿನ್ನದ ಲೇಪನ ಕಾರ್ಯದ ಹಿನ್ನೆಲೆಯಲ್ಲಿ ದೇವಸ್ಥಾನದ ಬಾಗಿಲು 8 ತಿಂಗಳ ಕಾಲ ಬಂದಾಗುತ್ತೆ ಅಂತ ಏನೋ ಸುದ್ದಿ ಕೂಡ ಪ್ರಸಾರ ಆಗಿತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಪಷ್ಟನೆಯನ್ನ ಟಿಟಿಡಿಯ ಸಿಬ್ಬಂದಿಯೇ ಕೊಟ್ಟಿದ್ದಾರೆ. ಇವರು ಬರೀ 10 ಜರ್ಸಿ ಹಸುಗಳಿಂದ ವರ್ಷಕ್ಕೆ 18 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಕಲಿಬೇಕು ಅವರಿಂದ. ಫ್ರೀಡಂ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.